ರಾತ್ರಿ ಆಯ್ತು ಮಲಗೋಣ ಇಂದು ನಮ್ಮ ಶೋಭಾನ ಅಮ್ಮಮ್ಮ ಸ್ವೀಟಿ, ನೀನು ಬಲು ಚೂಟಿ, ನಾನು ನಿನ್ನ ನಾಟಿ, ಹತ್ತಿರ ಬಾರೆ ತುಂಡಿ, ಏಕೆ ನಾಚಿಕೆ ಹತ್ತಿರ ಬಾರೆ ಕೋಮಲಾಗಿ. ಏನಿದೆ ಬ್ಯಾಟ್ ಸ್ಮೆಲ್? ಬ್ಯಾಟ್ ಸ್ಮೆಲ್ ಅಲ್ವೋ ಕರಿ ಹೆಗ್ಣ, ದೇವಲೋಕದಿಂದ ಬರ್ತಾ ಇರೋ ಅಶರೀರ ವಾಣಿ. ನವ ದಂಪತಿಗಳು ಸಂಯೋಗ ಆಗಲು ಇದು ಶುಭ ಮುಹೂರ್ತವಲ್ಲ. ಐ ಡೋಂಟ್ ಕೇರ್. ನಿನ್ ಕೈ ತೆಗೆದಿದ್ರೆ ನಿನ್ ಕೈಗೆ ಲಕ್ವ ಹೊಡೆದು ಅಣ್ಣ ಮುಂದೆ ಸ್ಥಾನದ ಮುಂದೆ ಅಮ್ಮ ತಾಯಿ ಅಂತ ಭಿಕ್ಷೆ ಬಿಡ್ಬೇಕಾಗುತ್ತೆ. ಅಮ್ಮ ತಾಯಿ ದಾನ ಮಾಡಿ ಅಮ್ಮ. ಏನ್ರಿ ಅವತರ? ಏನಿಲ್ಲ, ನಮ್ ಸ್ನೇಹಿತನ ನೆನೆಸ್ಕೊಂಡೆ ಅಷ್ಟೇ. ಏನಿನ ಸ್ವಂತ ಬಿಜಾಪುರ ಸೊಂಟ ಮುಟ್ಟಿದ್ರೆ ನಿನ್ ಸೊಂಟ ಮುರಿದು ಚಟ್ಟ ಕಟ್ಬೇಕಾಗತ್ತೆ. ಐ ಡೋಂಟ್ ಕೇರ್. ಕಮ್ ಟು ಮೈ ಮೂರ್ಖ, ನನ್ನ ಮಾತು ಮೀರಿದ್ರೆ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ. ಯು ನಾಟ್ ಎಂಟ್ರಿ, ಐ ಮೈ ಓನ್ ಬಿಸ್ನೆಸ್. ನೀವು ದೀರ್ಘಾಯುಷಿಯಾಗಿ ಬದುಕಬೇಕು ಅಂತ ನನ್ನ ಆಸೆ, ಅದಕ್ಕೆ ಇವತ್ತು ಒಂದ್ ದಿವಸ ಕೆಳಗಡೆ ಹೋಗಿ ಮಲ್ಕೊಳ್ರಿ. ಐ ಆಮ್ ಒಬ್ನೇ ಗೋಯಿಂಗ. ಅಯ್ಯೋ ಅಯ್ಯೋ, ರಾಗ ತಾಳ ಸೇರಿದ ತಲೆ ಕೆಟ್ಟೋಗ್ಬಿಟ್ಟಿದೆ. ಅಯ್ಯೋ ಇದೇ ತರ ಎಂಟ್ ರಾತ್ರಿ ನೀನು ಅವಳನ್ನ ಸೇರ್ಬಾರ್ದು. ಸೇರೋದಕ್ ನಾನ್ ಬಿಡೋದು ಇಲ್ಲ. ನನ್ ಚಕೋತ ಜಾತಕ ಪ್ರಕಾರ ಒಂಬತ್ತನೇ ರಾತ್ರಿ ನೀನ್ ಡೀಲ್ ಆಗ್ಬಿಡ್ತೀಯ, ಸತ್ತೋಗ್ಬಿಡ್ತೀಯ. ತಕ್ಷಣ ನಾನು ಅವಳನ್ನ ಮದ್ವೆ ಆಗ್ಬಿಡ್ತೀನಿ. ನನ್ ಚಕೋತಾಗೆ ನಿನ್ನ ಆಸ್ತಿಗೆ ನಾನೇ ವಾರಸ್ದಾರನಾಗ್ತೀನಿ. ಏನ್ ಚಳಿಯಪ್ಪ, ಒಟ್ಟಿಗೆ ಮಲಗೋ ಹಾಗಿಲ್ಲ, ಬಂಗಾರ ಸೊಂಟ ಮುಟ್ಟೋ ಹಾಗಿಲ್ಲ. ಅಯ್ಯೋ ಅಯ್ಯಯ್ಯೋ ಅಯ್ಯೋ ಮಗಳೇ, ಇಷ್ಟು ಬೇಗ ನಿಮಗೆ ವೈಷಮ್ಯ ಪ್ರಾಪ್ತ ಆಗತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ನಿಮ್ ಸುಖ ನೋಡ್ಲಾರ್ದೆ ಬೇಗ ದೇವರ ಪಾದಕ್ಕೆ ಸೇರ್ಕೊಂಡ್ಬಿಟ್ಟಲ್ಲ. ಅಯ್ಯೋ ಮಾವ, ನನ್ನ ಹೆಂಡತಿ ಮೊದಲನೇ ಗಂಡ ತೀರ್ಕ ಬಿಟ್ಟ. ಹೌದು ಮಾವ, ಮಾವ ನಿನ್ ಎರಡನೇ ಅಳಿಯ ನಾನು, ನಿನ್ ಮಗಳು ಎರಡನೇ ಗಂಡ. ಮಾವ ಈ ಪ್ಲಾನ್ ನ ನಾನೇ ಮಾಡಿದ್ದು. ನಿನ್ ಮಗಳು ಜಾತಕದಲ್ಲಿರೋ ವೀಕ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟೆ. ಕೋಟ್ಯಾತ್ರ ರೂಪಾಯಿ ಆಸ್ತಿಗೆ ವಾರಿಸ್ದಾರ ಇವ್ರು. ಇವನು ನಾನೇ ಪ್ಲಾನ್ ಮಾಡ್ಕೊಳ್ತಿದ್ದು. ಮಾವ ಮದುವೆ ಆಗ ಒಂಬತ್ತೇ ದಿವಸಕ್ಕೆ ಉಂಟ ಮ್ಯಾನ್ ತೀರ್ಕೊಂಡ್ಬಿಟ್ಟ. ಈಗ ನಾನೇ ರಾಜ, ನಿನ್ ಮಗಳೇ ರಾಣಿ. ಯಾರದು ಬೆಳೆ ಬೆಳಗ್ಗೆನೆ ಬಡ್ಕೋತಾ ಇರೋದು? ಅಯ್ಯೋ ಏನಾಯ್ತಪ್ಪ, ಯಾಕೆ ಹೀಗ್ ಬಡ್ಕೋತಾ ಇದ್ದೀರಾ? ಅಯ್ಯೋ ಮಗಳೇ, ನಿನ್ಗೆ ಇಷ್ಟು ಚಿಕ್ಕ ವಯಸ್ಸಿಗೆ ವೈದವ್ಯ ಪ್ರಾಪ್ತ ಆಗೋಯ್ತಲ್ಲಮ್ಮ, ಇಲ್ಲಿ ನೋಡಮ್ಮ ಅಳಿ ಎಂದು ಗತಿರಾ. ನೋಡಿ ಚಕ್ಕೋತ, ನಿನ್ಗೋಸ್ಕರ ಈ ಜೀವ ಇನ್ನೂ ಬದುಕಿದೆ, ಆ ಕಾಡ್ಕೊಂಡ ಸಾಯ್ಲಿ ಬಿಡು. ಅವ್ರೇನ್ ಸತ್ ಮಲ್ಗಿಲ್ಲ, ರಾತ್ರಿ ಎಲ್ಲ ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡಿ, ಎಲ್ಲ ಎದ್ದಾಚೆ ಹೋಗಿ. ಯಾಕೆ ಮಾವ ಆಶ್ಚರ್ಯ ಆಗ್ಬಿಡ್ತಾ? ನಿನ್ ಮಗಳ ಮದುವೆ ಆದ ಒಂಬತ್ತನೇ ದಿನಕ್ಕೆ ನಾನು ಸಾಯ್ತೀನಿ, ನನ್ನ ಆಸ್ತಿ ಎಲ್ಲ ನಿನ್ಗಾಗತ್ತೆ ಅಂತ ನೀನು ನನ್ನನ್ನ ಅಳಿನಾಗ್ ಮಾಡ್ಕೊಂಡಿ. ಏ ಬ್ಯಾಡ್ ಸ್ಮೆಲ್, ನನ್ ಮದ್ವೆ ಆದಾಗಿನಿಂದ ಎಂಟನೇ ರಾತ್ರಿವರೆಗೂ ನನ್ನ ಪ್ರಸ್ತಾ ಕೆಡಿಸ್ಬೇಕು ಅಂತ ನೀನೇ ಪ್ಲಾನ್ ಮಾಡಿದ್ದು ನಂಗೆ ಚೆನ್ನಾಗಿ ಗೊತ್ತು. ಆಶ್ಚರ್ಯ ಆಗ್ತಾ ಇದೀಯಾ ಮಾವ? ನಿನ್ ಮಗಳ ಜಾತಕದ ಪ್ರಕಾರ ನಿನ್ ಮಗಳ ಮದುವೆ ಆದ ಒಂಬತ್ತನೇ ದಿನಕ್ಕೆ ನಿನ್ನ ಮನೆಯಲ್ಲಿ ಯಾವ್ದಾದ್ರೂ ಒಂದು ಹೆಣ ಉಳ್ಬಹುದು ಅಂತ ಜಾತಕದಲ್ಲಿ ಬರ್ದಿತ್ತು. ಅದ್ರ ಪ್ರಕಾರ ನಿಮ್ಮಿಬ್ಬರಲ್ಲಿ ಯಾರಾದ್ರೂ ಒಬ್ರು ಉಳ್ಬಹುದು. ಆದ್ರೆ ನನ್ ಜಾತಕದಲ್ಲಿ ನನ್ನ ಏಳು ಹೆಂಡರು ನೆಗದಿ ಬಿದ್ದ ಮೇಲೆ ಎಂಟನೇ ಹೆಂಡತಿ ಮದುವೆ ಆದ್ಮೇಲೆ ಅವಳ ಕಾಲಗುಣದಿಂದ ದೀರ್ಘಾಯುಷನಾಗ ಬಾಳ್ತೀನಿ, ನಿನಗ್ ಒಳ್ಳೇದಾಗತ್ತೆ ಅಂತ ನನ್ನ ಜಾತಕದಲ್ಲಿ ಬರ್ದಿತ್ತು. ನಾನು ಎಂಟನೇ ಮದುವೆ ಆದೆ, ಇವಳೇ ನನ್ನ ಎಂಟನೇ ಹೆಂಡತಿ. ಆದ್ರೆ ಈಗ ನನ್ನ ಪ್ರಕಾರ ನಿಮ್ಮ ಮನೆಯಲ್ಲಿ ನಿಮ್ಮಿಬ್ಬರಲ್ಲಿ ಯಾರಾದ್ರೂ ಒಬ್ರು ಅತಿ ಶೀಘ್ರದಲ್ಲಿ ಸಾಯ್ಬಹುದು. ಮಾವ
This is a I my body there checking. 1 minute waiting. Mama, this is a body there out of part of the Hachana had parcel. Mama. Ayo. Mama, Usunito Bitti de Usaratela. Mama, immediately this parcel is get out. Ayo, parcel.